ನಮಸ್ತೆ, ನನ್ನ ಹೆಸರು ಶಿಲ್ಪ. ನನಗಿವಾಗ 20 ವರ್ಷ. ನಾನಿವಾಗ ಕರೆಂಟ್ಲಿ MBBS ಥರ್ಡ್ ಇಯರ್ ಮಾಡ್ತಾಯಿದ್ದೀನಿ. ನನ್ನ ಹಾಬೀಸ್ ಬಂದು ಐ ಆಮ್ ಎ ಕ್ಲಾಸಿಕಲ್ ಡ್ಯಾನ್ಸರ್, ವೆಸ್ಟರ್ನ್ ಡ್ಯಾನ್ಸರ್ ಆ್ಯಂಡ್ ಎ ಬ್ಯಾಡ್ಮಿಂಟನ್ ಪ್ಲೇಯರ್. ನನಗೆ ಕನ್ನಡ, ಹಿಂದಿ, ಇಂಗ್ಲೀಷ್ ಮತ್ತು ತೆಲುಗು ಬರುತ್ತೆ. ನನ್ನ ಸೈಡ್ ಪ್ರೊಫೈಲ್ಸ್ ಬಂದು ಥ್ಯಾಂಕ್ ಯು. ನೆನ್ನೆ ಊರಿಂದ ಬಂದು ನೋಡ್ತೀನಿ, ನೀನು ಇಲ್ಲ, ಅವ್ವನೂ ಇಲ್ಲ. ನಂಗ ಈ ಕತ್ತಲ್ಲಿ ಸಿಕ್ಕಾಬಟ್ಟೆ ಎದರಿಕೆ ಉಂಟಾಯ್ತ ನೋಡ. ಯಾಕಪ್ಪ ಮಾತಾಡವಲ್ಲ? ಏನಪ್ಪ? ಅಪ್ಪ, ಅವ್ವ ಆರಾಮಾಗಿದ್ದಾಳ್ತಾನ? ನೀನು ಈಗ ಸುಮ್ಮನೆ ಕುತ್ಕೋಬೇಡ, ನಂಗ ಗಾಬರಿ ಆಗತ್ತೆ. ನೀನು ಮಾತಾಡಪ್ಪ. ಅಪ್ಪ ಮಾತಾಡಪ್ಪ. ತುಂಬಾ ಇಷ್ಟ ಆಗ್ತಾ ಇದೆ. ನೋಡ್ತಿದ್ರೆ ನನಗೆ ತುಂಬಾ ಇಷ್ಟ ಆಗ್ತಿದೆ. ನೀವ್ ನೋಡ್ತಿದ್ರೆ ನಂಗೆ ತುಂಬಾ ಇಷ್ಟ ಆಗ್ತಾ ಇದೆ.